17ನೇ ಅಮೃತ ಅನ್ನದಾಸೋಹ ಪ್ರತಿಷ್ಠಾನದ ವತಿಯಿಂದ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಇಲ್ಲಿ ಪ್ರತಿಯೊಬ್ಬರು ಕೂಡ ಹೆಚ್ಚಿನ ರೀತಿಯಲ್ಲಿ ಅವರವರ ಶಕ್ತಿಯಾನುಸಾರ ದೇಣಿಗೆಯನ್ನು ನೀಡಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಹೇಳಿ ಅವರು ನೀಡಿರುತ್ತಾರೆ. ಅವರೆಲ್ಲರಿಗೂ ಕೂಡ ಅನ್ನಪೂರ್ಣೇಶ್ವರಿಯು ಅನುಗ್ರಹಿಸಲಿ. ಇಲ್ಲಿಗೆ ಯಾರ್ಯಾರು ಸಹಾಯ ಮಾಡಿದ್ದಾರೋ ಅಂತವ್ರ ಎಲ್ಲರ ಕುಟುಂಬಕ್ಕೂ ಕೂಡ ಅನ್ನಪೂರ್ಣೇಶ್ವರಿಯು ಸದಾ ಅವರ ಮನೆಯಲ್ಲಿ ನೆಲೆಸಲಿ. ಅವರೆಲ್ಲರಿಗೂ ಕೂಡ ತಾಯಿಯು ಆಯುರ ಆರೋಗ್ಯ ಭಾಗ್ಯ ಐಶ್ವರ್ಯ ಕೊಟ್ಟು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಲು ಅವರು ಕೂಡ ಹರಿಸಬೇಕು. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಸೇವೆ ಸಲ್ಲಿಸಲು ತಾಯಿಯು ಅನುಗ್ರಹಿಸಲಿ ಎಂದು ಪ್ರಾರ್ಥನೆ ಮಾಡಿಕೊಡ್ತಾ ಈ ಒಂದು ಕಾರ್ಯಕ್ರಮ ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧಾರ್ಥಂ ಭಿಕ್ಷಾನ್ ದೇಹಿ ಮೇ ಪಾರ್ವತಿ ಕಟ್ಟೆಯಲ್ಲಿ ಯಾರು ಬಿಡಬೇಡಿ, ಕೇಡ್ ಹಾಕಿಸ್ಕೊಳ್ಳಿ. ನೋಡ್ರಿ ಅವ್ರಿಗೆ ಮಕ್ಳಿಗೆ ನೀವು ಒಂದರಲ್ಲೇ ತಿನ್ನಿಸ್ರಿ, ಎರಡೇ ಪ್ಲೇಟ್ ಮಾಡ್ಬೇಡ್ರಿ. ಶೇಖಣ್ಣ ಬರ್ಬೇಕ ಹೇಳಿ ಬರುವಂತ್ರಿ ಮಜ್ಜಿಗೆಗೆ ಅನ್ನ ಯಾರು ಬಿಡ್ಬಾರ್ದು. ಅನ್ನದಾಸೋಹದ ಒಂದು ವ್ಯವಸ್ಥೆ ಹಿರೇಕೆರೂರಿನಿಂದ ಬಂದಂತ ಸಮೀವುಲ್ಲಾ ಅವರಿಗೆ ಇವತ್ತು ಗಂಡು ಮಗು ಆಗಿದೆಯಂತೆ. ನಮ್ಮ ಸಂಸ್ಥೆಯಲ್ಲಿ ಅಮೃತ ಅನ್ನದಾಸೋಹದ ಸಮಿತಿಯೊಳಗೆ ರಾಜಕೀಯ ಮತ್ತೆ ಧರ್ಮ ಇನ್ನೊಂದು ಏನೂ ಇಲ್ಲ. ಪ್ರತಿಯೊಬ್ಬರು ಭಾಗವಹಿಸಬಹುದು. ಅವರು ಕೂಡ ಈ ದಿನ ಇಲ್ಲಿ ಊಟ ಮಾಡಿ ಅನ್ನದಾಸೋಹದ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ನಡೀತಾ ಇದೆ. ನನಗೆ ಸಂತೋಷ ಆಯ್ತು. ನಾನು ಹಿರೇಕೆರೂರಿನವರು ಸಮೀವುಲ್ಲಾ ಅಂತ ಹೇಳಿ ನನಗೆ ಗಂಡು ಮಗು ಆಗಿದೆ, ಹಾಗಾಗಿ ನೀವೆಲ್ಲರೂ ಕೂಡ ಹರಿಸಿ ಅಂತ ಹೇಳಿ 1,000 ರೂಪಾಯಿನ ಕೊಟ್ಟಿರ್ತಾರೆ. ಅವರಿಗೆ ಪರಮಾತ್ಮನು ಅನುಗ್ರಹಿಸಲಿ, ಅನ್ನಪೂರ್ಣೆ ಅವರ ಮನೆಯಲ್ಲಿ ಸದಾ ನೆಲೆಸಲಿ, ಅವ್ರಿಗೆ ಇನ್ನೂ ಹೆಚ್ಚಿನ ಆಯುರಾರೋಗ್ಯ ಭಾಗ್ಯ ಕೊಟ್ಟು ಪರಮಾತ್ಮ ಕಾಪಾಡಲಿ ಅಂತ ಹೇಳಿ ನಾವೆಲ್ಲರೂ ಕೂಡ ಒಮ್ಮೆ ಅವರನ್ನು ಹರಿಸರಂತೆ. ಒಳ್ಳೆಯದಾಗಲಿ. ನಮ್ಮ ಅಮೃತ ಅನ್ನದಾಸೋಹ ಪ್ರತಿಷ್ಠಾನದ 17ನೇ ಆವೃತ್ತಿ ಇವತ್ತು ಮುಕ್ತಾಯ ಆಗಿದೆ. ಈ ಮುಕ್ತಾಯ ಸಮಾರಂಭಕ್ಕೆ ಸಾಕಷ್ಟು ಜನ ದಾನಿಗಳು ಕೂಡ ಇದರಲ್ಲಿ ಭಾಗಿಗಳಾಗಿದ್ದಾರೆ. ಈ ದಾನಿಗಳ ಜೊತೆಗೆ ನಮ್ಮ ಅಮೃತ ಅನ್ನದಾಸೋಹ ಪ್ರತಿಷ್ಠಾನದ ಸಾಕಷ್ಟು ಜನ ಕಾರ್ಯಕರ್ತರು ತುಂಬ ಹೃದಯದಿಂದ ಅವರ ಸ್ವಂತ ಕೆಲಸಗಳನ್ನು ಬಿಟ್ಟು ಈ ಒಂದು ಕಾರ್ಯದಲ್ಲಿ ಅವರೆಲ್ಲರೂ ಕೂಡ ಭಾಗಿಯಾಗ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ಶ್ರೀ ಅನ್ನಪೂರ್ಣೇಶ್ವರಿಯು ಅನುಗ್ರಹಿಸಲಿ, ಅವರ ಮನೆ ಸದಾ ಬೆಳಗಲಿ, ಅವರ ಮನೆಯಲ್ಲಿ ಸದಾ ಅನ್ನಪೂರ್ಣೇಶ್ವರಿಯು ನೆಲೆಸಲಿ, ಮತ್ತು ಅವರ ಕುಟುಂಬ ವರ್ಗದವರು ಎಲ್ಲರಿಗೂ ಕೂಡ ಆಯುರಾರೋಗ್ಯ ಭಾಗ್ಯ ಐಶ್ವರ್ಯ ಕೊಟ್ಟು ತಾಯಿಯು ಕರುಣಿಸಲಿ ಅಂತ ಹೇಳಿ ಈ ದಿನದ 17ನೇ ಅನ್ನದಾಸೋಹ ಪ್ರತಿಷ್ಠಾನದ ಮುಕ್ತಾಯವನ್ನು ಮಾಡ್ತಾ ಇದ್ದೇವೆ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ.